ಸಿಟಿ ರವಿ ವಿರುದ್ಧ ಕಾಂಗ್ರೆಸ್ ಮುಖಂಡ ಬಿ.ವಿ. ಶ್ರೀನಿವಾಸ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಟಿ ರವಿ ಲೂಟಿ ರವಿ ಆದ್ರೂ ಬಳಿಕ ಕೋಟಿ ರವಿ ಆದ್ರು. ಕೋಟಿ ರವಿಯಿಂದ ಈಗ ಕೆಟ್ಟ ಕೊಳಕು ರವಿಯಾಗಿದ್ದಾರೆ. ಕೊಳಕು ರವಿಯನ್ನ ಬಿಜೆಪಿ ನಾಯಕರು ಸಮರ್ಥಿಸಿಕೊಳ್ತಿದ್ದಾರೆ. ಬಿಜೆಪಿ ನಾಯಕರಿಗೆ ಮಾನ ಮರ್ಯಾದೆ ಇಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೆಹಲಿಯಲ್ಲಿ ಆಕ್ರೋಶ ಹೊರಹಾಕಿದ ಬಿ.ವಿ. ಶ್ರೀನಿವಾಸ್ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ. ಹೆಣ್ಣು ಮಕ್ಕಳ ವಿರುದ್ಧ ಮಾತನಾಡಿದ್ರೆ ಸುಮ್ಮನಿರಬೇಕಾ? ಸಿಟಿ ರವಿ ಹೇಳಿಕೆಯಿಂದ ಆರ್ಎಸ್ಎಸ್ ನಿಜವಾದ ಬಣ್ಣ ಬಯಲು. ಆರ್ಎಸ್ಎಸ್ ಪಾಠ ಕಲಿತು ಹಾಳಾಗಿರುವ ಸಿಟಿ ರವಿಗೆ ತಾಯಿ ಮತ್ತು ಪತ್ನಿ ಒಳ್ಳೆ ಪಾಠ ಹೇಳಿಕೊಡುವ ಅನಿವಾರ್ಯತೆ ಇದೆ. ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಈ ಮಾತು ಹೇಳಿದ್ರೆ ಸುಮ್ಮನಿರ್ತೀರಾ? ಕೂಡಲೇ ಸಿಟಿ ರವಿ ಮತ್ತು ಬಿಜೆಪಿ ನಾಯಕರು ರಾಜ್ಯದ ಕ್ಷಮೆ ಕೇಳಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದ ಸಿಟಿ ರವಿ ವಿರುದ್ಧ ಈಗ ಭುಗಿಲೆದ್ದಿದ್ದಾರೆ ಶ್ರೀನಿವಾಸ್. ಬಿ.ವಿ. ಶ್ರೀನಿವಾಸ್ ಅವರು ಸಿಟಿ ರವಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಟಿ ರವಿ ಮೊದಲು ಲೂಟಿ ರವಿ ಆದ್ರು, ಬಳಿಕ ಕೋಟಿ ರವಿ ಆದ್ರು. ಕೋಟಿ ರವಿಯಿಂದ ಈಗ ಕೆಟ್ಟ ಕೊಳಕು ರವಿಯಾಗಿದ್ದಾರೆ ಸಿಟಿ ರವಿ. ಕೊಳಕು ರವಿಯನ್ನ ಬಿಜೆಪಿ ನಾಯಕರು ಸಮರ್ಥಿಸಿಕೊಳ್ತಿದ್ದಾರೆ. ಇಷ್ಟೊಂದು ಕೆಟ್ಟ ಪದಗಳನ್ನ ಮಾತನಾಡಿದರೂ ಸಹ ಸಿಟಿ ರವಿ ಪರವಾಗಿ ಬ್ಯಾಟ್ ಬೀಸ್ತಿದ್ದಾರೆ ಬಿಜೆಪಿ ನಾಯಕರು. ಯಾಕೆ? ಬಿಜೆಪಿ ನಾಯಕರಿಗೆ ಮಾನ ಮರ್ಯಾದೆ ಇಲ್ವಾ? ದೆಹಲಿಯಲ್ಲಿ ಆಕ್ರೋಶವನ್ನ ಹೊರಹಾಕಿದ್ದಾರೆ ಬಿ.ವಿ. ಶ್ರೀನಿವಾಸ್ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ. ಹೆಣ್ಣು ಮಕ್ಕಳ ವಿರುದ್ಧ ಮಾತನಾಡಿದ್ರೆ ಸುಮ್ಮನಿರ್ಬೇಕಾ? ಅವರ ಮನೆ ಹೆಣ್ಮಕ್ಳಿಗೂ ಈ ರೀತಿ ಮಾತನಾಡಿದ್ರೆ ಸುಮ್ಮನಿರ್ತಾರ? ಸಿಟಿ ರವಿ ಹೇಳಿಕೆಯಿಂದ ಆರ್ಎಸ್ಎಸ್ ನಿಜವಾದ ಬಣ್ಣ ಬಯಲಾಗಿದೆ. ಆರ್ಎಸ್ಎಸ್ ಪಾಠ ಕಲಿತು ಸಿಟಿ ರವಿ ಹಾಳಾಗಿದ್ದಾರೆ. ಸಿಟಿ ರವಿಗೆ ತಾಯಿ ಮತ್ತು ಪತ್ನಿ ಒಳ್ಳೆ ಪಾಠ ಹೇಳಿಕೊಡಬೇಕಾಗಿದೆ. ಹೇಳಿಕೊಡುವ ಅನಿವಾರ್ಯತೆ ಕೂಡ ಇದೆ. ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಈ ರೀತಿ ಮಾತನಾಡಿದ್ರೆ ಸುಮ್ಮನಿರ್ತೀರಾ? ಕೂಡಲೇ ಎಂಎಲ್ಸಿ ಸಿಟಿ ರವಿ ಮತ್ತು ಬಿಜೆಪಿ ನಾಯಕರು ರಾಜ್ಯದ ಕ್ಷಮೆ ಕೇಳಲೇಬೇಕು. ಅಂತ ಆಗ್ರಹಿಸಿದ್ದಾರೆ. ಸಿಟಿ ರವಿ ವಿರುದ್ಧ ಕಾಂಗ್ರೆಸ್ ಮುಖಂಡ ಬಿ.ವಿ. ಶ್ರೀನಿವಾಸ್ ಆಕ್ರೋಶ ವ್ಯಕ್ತಪಡಿಸಿದ್ದು, ಸಿಟಿ ರವಿ ಮೊದಲು ಲೂಟಿ ರವಿ ಆದ್ರು, ನಂತರ ಕೋಟಿ ರವಿ ಆದ್ರು, ಈಗ ಕೊಳಕು ರವಿಯಾಗಿದ್ದಾರೆ. ಕೊಳಕು ರವಿಯನ್ನ ಬಿಜೆಪಿ ನಾಯಕರು ಈಗ ಸಮರ್ಥಿಸಿಕೊಳ್ತಿದ್ದಾರೆ. ಕೂಡಲೇ ಸಿಟಿ ರವಿ ಮತ್ತು ಬಿಜೆಪಿ ನಾಯಕರು ರಾಜ್ಯದ ಕ್ಷಮೆ ಕೇಳಬೇಕು. ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದ ಸಿಟಿ ರವಿ ವಿರುದ್ಧ ಈಗ ಭುಗಿಲೆದ್ದಿದ್ದಾರೆ ಶ್ರೀನಿವಾಸ್. ಬಿ.ವಿ. ಶ್ರೀನಿವಾಸ್ ಅವರು ಸಿಟಿ ರವಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಟಿ ರವಿ ಮೊದಲು ಲೂಟಿ ರವಿ ಆದ್ರು, ಬಳಿಕ ಕೋಟಿ ರವಿ ಆದ್ರು. ಕೋಟಿ ರವಿಯಿಂದ ಈಗ ಕೆಟ್ಟ ಕೊಳಕು ರವಿಯಾಗಿದ್ದಾರೆ ಸಿಟಿ ರವಿ. ಕೊಳಕು ರವಿಯನ್ನ ಬಿಜೆಪಿ ನಾಯಕರು ಸಮರ್ಥಿಸಿಕೊಳ್ತಿದ್ದಾರೆ. ಇಷ್ಟೊಂದು ಕೆಟ್ಟ ಪದಗಳನ್ನ ಮಾತನಾಡಿದರೂ ಸಹ ಸಿಟಿ ರವಿ ಪರವಾಗಿ ಬ್ಯಾಟ್ ಬೀಸ್ತಿದ್ದಾರೆ ಬಿಜೆಪಿ ನಾಯಕರು. ಯಾಕೆ?